एवरीवन वेलकम बैक टू माय यूट्यूब चैनल एसएसवी स्कॉलरशिप ना अपडेट के निम्न रास्ता करता और किंतु मुझे चैनल के सब्सक्राइब भागे वीडियो इस टाइम रहे लाइक ना मरे ये तो नोट जर रहे निम्न क्या स्कॉलरशिप भागे माहिती करती दिने इल्ली कलों निदर्शित कर जाना के जान रहे बिग कमोड बंटो सेंक्शन आगे दे ಏನಾಗಿದೆ ಅಂದರೆ ಕೆಲವು ವಿದ್ಯಾರ್ಥಿಗಳಿಗೆ ಆಲ್ರೆಡಿ 40% ಅಮೌಂಟ್ ಬಂದುಬಿಟ್ಟು ಕ್ರೆಡಿಟ್ ಆಗಿದೆ, ಇನ್ನೂ ಕೂಡ 60% ಅಮೌಂಟ್ ಬಂದುಬಿಟ್ಟು ಕ್ರೆಡಿಟ್ ಆಗಬೇಕಾಗುತ್ತೆ. ಇಲ್ಲಿ ತೋರಿಸಿದ ಪ್ರಕಾರ 7,700 ಬಂದುಬಿಟ್ಟು 40% ಬಂದುಬಿಟ್ಟು ಈ ವಿದ್ಯಾರ್ಥಿಗೆ ಕ್ರೆಡಿಟ್ ಆಗಿರುತ್ತೆ. ಅದೇ ರೀತಿ 11,559 60% ಅಮೌಂಟ್ ಬಂದುಬಿಟ್ಟು ಯಾವುದೇ ಕಾರಣಕ್ಕೂ ಕ್ರೆಡಿಟ್ ಆಗಿಲ್ಲ. ಮೋಸ್ಟ್ ಆಫ್ ದ ಸ್ಟೂಡೆಂಟ್ಸ್ ಬಂದುಬಿಟ್ಟು ಇದೇ ರೀತಿ ಕೇಳ್ತಾ ಇದ್ದೀರಾ, ಈ 60% ಅಮೌಂಟ್ ಬಂದುಬಿಟ್ಟು ಬರುತ್ತಾ, ನಿಜವಾಗ್ಲೂ ಬರುತ್ತಾ, ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ದೀರಾ. ಇದ್ರ ಬಗ್ಗೆ ಕ್ಲಾರಿಫೈ ಮಾಡೋದಾದರೆ, ನಿಮಗೆ ಗೊತ್ತಿರೋಗೆ 40% ಅಮೌಂಟನ್ನು ಆಲ್ರೆಡಿ ಡಿಪಾರ್ಟ್ಮೆಂಟ್ ಅವರು ನಿಮಗೆ ಕ್ರೆಡಿಟ್ ಮಾಡಿದ್ದಾರೆ. ಇನ್ನು 60% ಅಮೌಂಟನ್ನು ಕ್ರೆಡಿಟ್ ಮಾಡಬೇಕಾಗುತ್ತೆ. ಡಿಪಾರ್ಟ್ಮೆಂಟ್ ಅವರು ಯಾವಾಗ ಕ್ರೆಡಿಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಬಟ್ ನಿಮಗೆ ಸದ್ಯಕ್ಕೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಡ್ಯೂ ಟು ಲ್ಯಾಕ್ ಆಫ್ ಫಂಡ್, ನಿಮ್ಮದು ಫಂಡಿಂಗ್ ಪ್ರಾಬ್ಲಮ್ ಇರೋ ಕಾರಣ ಇನ್ನೂ ಕೂಡ ಫುಲ್ ಅಮೌಂಟ್ ಸ್ಯಾಂಕ್ಷನ್ ಮಾಡಿಲ್ಲ. ನಿಮ್ಮ ಡಿಪಾರ್ಟ್ಮೆಂಟ್ ಅವರು ಫಂಡ್ ಸರ್ಕಾರಕ್ಕೆ ಫಂಡ್ ಬಂದ ನಂತರ ಡಿಪಾರ್ಟ್ಮೆಂಟ್ ಅವರು ನಿಮಗೆ ಸ್ಕಾಲರ್ಶಿಪ್ನ ಸ್ಯಾಂಕ್ಷನ್ ಮಾಡ್ತಾರೆ ಅಂತ ಮಾಹಿತಿ ಬರ್ತಾ ಇದೆ. ಅದೇ ರೀತಿ ಮೇಂಟೆನೆನ್ಸ್ ಅಮೌಂಟ್ ಬಂದುಬಿಟ್ಟು ಕೂಡ ಪೇಮೆಂಟ್ ಇಸ್ ಅಂಡರ್ ಪ್ರೊಸೆಸ್ ಅಂತ ಇದೆ. ದಯವಿಟ್ಟು 60% ಅಮೌಂಟ್ ಬರೋ ವಿದ್ಯಾರ್ಥಿಗಳು ಅದೇ ಕ್ರಾಸ್ ವೆರಿಫೈ ಮಾಡ್ಕೊಳ್ಳಿ, ಆಲ್ರೆಡಿ ಏನಾದರೂ ಸ್ಟೇಟಸ್ ಕೂಡ ಶೋ ಮಾಡ್ತಿದೆಯಾ ಅಂತ. ನಿಮಗೂ ಕೂಡ 60% ಬರಲೇಬೇಕಾಗುತ್ತೆ, ಈಗ ಬರುತ್ತೆ, ವೆಯ್ಟ್ ಮಾಡಿ. ಎನಿ ಪ್ರಾಬ್ಲಮ್ ಇದ್ದರೂ ಕೂಡ ನೀವು ಹತ್ತಿರದ ತಾಲೂಕು ಕಚೇರಿಗೆ ಹೋಗಿ ಭೇಟಿ ಮಾಡ್ಬೋದು ಅಂತ ಹೇಳೋಕೆ ಇಷ್ಟಪಡ್ತೀನಿ. ವೆಯ್ಟ್ ಮಾಡಿ. ಅದೇ ರೀತಿ ಮೇಂಟೆನೆನ್ಸ್ ಅಮೌಂಟ್ ಬಂದುಬಿಟ್ಟು ಕೂಡ ಪೇಮೆಂಟ್ ಇಸ್ ಅಂಡರ್ ಪ್ರೊಸೆಸ್ ಅಂತ ಇದೆ. ಆಲ್ರೆಡಿ ಮೇಂಟೆನೆನ್ಸ್ ಅಮೌಂಟ್ ಬಂದುಬಿಟ್ಟು ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ ಎಲ್ಲ ವಿದ್ಯಾರ್ಥಿಗಳಿಗೆ, 13,500 ಸ್ಯಾಂಕ್ಷನ್ ಆಗಿದೆ. ಇದು ಬಂದ್ಬಿಟ್ಟು SC ST ವಿದ್ಯಾರ್ಥಿಗಳಿಗೆ ಆಲ್ರೆಡಿ ಮೇಂಟೆನೆನ್ಸ್ ಅಮೌಂಟ್ ಬಂದುಬಿಟ್ಟು ಸ್ಯಾಂಕ್ಷನ್ ಆಗಿದೆ. ಪೇಮೆಂಟ್ ಇಸ್ ಅಂಡರ್ ಪ್ರೊಸೆಸ್ ಅಂತ ಇದೆ. ಅವರಿಗೆ ಕೂಡ ಅಮೌಂಟ್ ಬರಬೇಕಾಗುತ್ತೆ. ಡಿಪಾರ್ಟ್ಮೆಂಟ್ ಅವರು ಅಮೌಂಟ್ನ ಹಾಕ್ತಾರೆ. ಪೇಮೆಂಟ್ ಅಂಡರ್ ಪ್ರೊಸೆಸ್ ಇರೋ ಕಾರಣ ಒಂದೇ ಟೈಮಲ್ಲಿ ಒಂದು ಬ್ಯಾಚ್ ವೈಸು ನಿಮಗೆ ಅಮೌಂಟ್ನ ಹಾಕ್ತಾ ಹೋಗ್ತಾರೆ. ವೆಯ್ಟ್ ಮಾಡಬೇಕಾಗುತ್ತೆ SC ST ವಿದ್ಯಾರ್ಥಿಗಳು. ಅದೇ ರೀತಿ OBC ವಿದ್ಯಾರ್ಥಿಗಳಿಗೆ ಕೂಡ ಸ್ಯಾಂಕ್ಷನ್ ಮಾಡ್ತಾ ಇದ್ದಾರೆ. 20th ಲಾಸ್ಟ್ ಡೇಟ್ ಅಂದಿದ್ದಾರೆ, 20th ನಂತರ ನಿಮಗೆ ಸ್ಯಾಂಕ್ಷನ್ ಮಾಡೋ ಸಾಧ್ಯತೆ ಇದೆ ಅಂತ ವಿದ್ಯಾರ್ಥಿಗಳು ವೆಯ್ಟ್ ಮಾಡಬೇಕಾಗುತ್ತೆ. ಅಪ್ಡೇಟ್ಗೆ ನಿಮಗೆ ಸಾಗುತ್ತೆ. ಮೋಸ್ಟ್ ಆಫ್ ದ ಸ್ಟೂಡೆಂಟ್ಸ್ ಬಂದುಬಿಟ್ಟು ಕೇಳ್ತಿದ್ದೀರಾ, ಪೇಮೆಂಟ್ ಇಸ್ ಅಂಡರ್ ಪ್ರೊಸೆಸ್, ಟ್ರಾನ್ಸಾಕ್ಷನ್ ಡೇಟ್ ವಿಲ್ ಬಿ ಅಪ್ಡೇಟ್ ಸೂನ್, ಪೋಸ್ಟ್ DBT ಎಸ್. ಇದು ಸಾಕಷ್ಟು ವಿದ್ಯಾರ್ಥಿಗಳಿಗೆ ಈ ರೀತಿ ಸ್ಟೇಟಸ್ ಶೋ ಮಾಡ್ತಾ ಇದೆ. ನಿಮ್ಮ ಸ್ಕಾಲರ್ಶಿಪ್ ಬಂದುಬಿಟ್ಟು ಪೇಮೆಂಟ್ ಇಸ್ ಅಂಡರ್ ಪ್ರೊಸೆಸ್ ಅಂತ ಇದೆ. ಕೆಲವೊಂದು ವಿದ್ಯಾರ್ಥಿಗಳಿಗೆ ಲಾಸ್ಟು 10-15 ಡೇಸ್ ಅಥವಾ 1 ಮಂತ್ ಇಂದ ಪೇಮೆಂಟ್ ಅಂಡರ್ ಪ್ರೊಸೆಸ್ ಅಂತ ಇದೆ. ಇನ್ನು ಕೆಲವೊಂದು ವಿದ್ಯಾರ್ಥಿಗಳಿಗೆ ಮೋರ್ ದೆನ್ 1 ಮಂತು ಪೇಮೆಂಟ್ ಇಸ್ ಅಂಡರ್ ಪ್ರೊಸೆಸ್ ಅಂತ ಇದೆ. ಇಂಥ ವಿದ್ಯಾರ್ಥಿಗಳು ಒಂದ್ಸತಿ ಕ್ರಾಸ್ ವೆರಿಫೈ ಮಾಡ್ಕೋಬೇಕಾಗುತ್ತೆ ನಿಮ್ಮ ಅಕೌಂಟ್ಗೆ ಅಮೌಂಟ್ ಬಂದುಬಿಟ್ಟು ಕ್ರೆಡಿಟ್ ಆಗಿದೆಯಾ ಅಂತ. ಇನ್ ಕೇಸ್ ನಿಮಗೆ ಅಕೌಂಟಿಗೆ ಕ್ರೆಡಿಟ್ ಆಗಿದೆ ಅಂದರೆ ಮೋರ್ ದೆನ್ 1 ಮಂತ್ ಆದರೆ ನೀವು ಹತ್ತಿರದ ತಾಲೂಕು ಕಚೇರಿಗೆ ಹೋಗಿ ಒಂದ್ಸತಿ ಕ್ಲಾರಿಫೈ ಮಾಡ್ಕೊಡಿ. ನೀವು ಹೋಗಿ ಈ ರೀತಿ ತೋರಿಸಿ, ಈ ರೀತಿ ನಿಮಗೆ ಪೇಮೆಂಟ್ ಅಂಡರ್ ಪ್ರೊಸೆಸ್ ಅಂತ ಇದೆ ಅಂತ ಆಗ ಅವರು ಒಂದು ಸೊಲ್ಯೂಷನ್ ಹೇಳ್ತಾರೆ, ಇಲ್ಲ ವೆಯ್ಟ್ ಮಾಡಿ ಅಂತ ಹೇಳ್ತಾರೆ. ಹಿಂಗಿದ್ರೆ ಬೇರೆ ಆಪ್ಷನ್ ಇರೋದಿಲ್ಲ ಯಾವುದೇ ರೀತಿ ಸಾಲ್ವ್ ಮಾಡೋಕ್ಕೆ. ಇನ್ನು ಡಿಪಾರ್ಟ್ಮೆಂಟ್ ಅವರೇ ನಿಮ್ಮ ಅಮೌಂಟನ್ನು ಹಾಕಬೇಕಾಗುತ್ತೆ, ಇದಕ್ಕೆ ಬೇರೆ ಏನು ಅಪರ್ಚುನಿಟಿ ಇಲ್ಲ. ಇನ್ ಕೇಸ್ ನಿಮಗೆ ಲಾಂಗ್ ಟೈಮಿಂದ ಇದೇ ರೀತಿ ಆಯಿತು ಅಂದರೆ ಹೋಗಿ ತಾಲೂಕು ಕಚೇರಿಗೆ ಭೇಟಿ ನೀಡಿ ಕಾಂಟ್ಯಾಕ್ಟ್ ಮಾಡಿ. ಇನ್ ಕೇಸ್ ನಿಮಗೆ ಈಗ ಸದ್ಯದಲ್ಲೇ ಕೆಲವೊಂದು ದಿನಗಳಿಂದ ಮಾತ್ರ ಈ ರೀತಿ ಪೇಮೆಂಟ್ ಅಂಡರ್ ಪ್ರೊಸೆಸ್ ಅಂತ ಇದೆ ಅಂದರೆ ವೆಯ್ಟ್ ಮಾಡಿ. ಡಿಪಾರ್ಟ್ಮೆಂಟಿಗೆ ಫಂಡ್ ಬಂದ ನಂತರ ಆಟೋಮೆಟಿಕ್ಕಾಗಿ ನಿಮ್ಮ ಖಾತೆಗೆ ಅಮೌಂಟನ್ನು ಡಿಪಾರ್ಟ್ಮೆಂಟ್ ಅವರು ಬ್ಯಾಚ್ ವೈಸು ಹಾಕ್ತಾ ಹೋಗ್ತಾರೆ ಅಂತ ವಿದ್ಯಾರ್ಥಿಗಳು ವೆಯ್ಟ್ ಮಾಡಿ. ಇದು ಇವತ್ತಿನ ಅಪ್ಡೇಟ್ಸ್. ಥ್ಯಾಂಕ್ ಯು ಫಾರ್ ವಾಚಿಂಗ್ ವಿದ್ಯಾರ್ಥಿ.